ಪೊಡವದಿಬ್ಬದ ಗೌಡನು ಆ ಘೋರ ರಾತ್ರಿಯ ಕತ್ತಲೆಯಲ್ಲಿ ಗಡಬಡಿಸಿ ಓಡುತ್ತಾ ಬಂದು ತೊರೆಯನನ್ನ ಬಿಡದೆ ಒಂದೇ ಸಮನೆ ಕೂಗಿಕೊಳ್ಳುತ್ತಾನೆ. ಅವನ ಹಿಂದೆ ಅವನ ಪ್ರೇಯಸಿ ಕಾರಿಗೆಗಡೆಯ ಮಗಳು ಇದ್ದಾಳೆ. ಅವರಿಬ್ಬರೂ 3 ದಿವಸಗಳಿಂದ ಓಡಿ ಬಂದಿದ್ದಾರೆ ಮತ್ತು ಇವರನ್ನ ಹಿಂಬಾಲಿಸಿ ಕಾರಿಗೆಗಡೆಯ ಕಡೆಯವರು ಇವರ ಜಾಡನ್ನ ಹಿಡಿದು ಹಿಂದೆಯೇ ಬರುತ್ತಿದ್ದಾರೆ. ತೊರೆಯನನ್ನ ಗೌಡನು ಕೇಳಿಕೊಳ್ಳುತ್ತಾನೆ, ಈಗಲೇ ಈ ಗಡಿಯ ದಾಟಿಸು, ನೀನು ಕೇಳಿದಷ್ಟು ಹೊನ್ನು ಕೊಡುತ್ತೇನೆ. ನಮ್ಮನ್ನ ಈ ಕಣಿವೆಯಲ್ಲಿ ಕಂಡರೆ ರಕ್ತದ ಹೊಳೆಯೇ ಹರಿಯುತ್ತದೆ. ಕುದುರೆ ಹತ್ತಿ ಬರುವವರು ನನ್ನನ್ನು ಮುತ್ತಿಕೊಂಡು ಕೊಲ್ಲುತ್ತಾರೆ. ಆ ಬಳಿಕ ನನ್ನ ಪ್ರಿಯತಮೆ ಘೋರ ದುಃಖಕ್ಕೆ ಒಳಗಾಗುತ್ತಾಳೆ. ಅವಳನ್ನು ಯಾರು ತಾರೆ ಸಂತೈಸುತ್ತಾರೆ ಎಂದನು. ತೊರೆಯನು ತಕ್ಷಣ ಇವರಿಗೆ ಸಹಾಯ ಮಾಡಲು ಒಪ್ಪುತ್ತಾನೆ. ಅವನು ಹೊನ್ನನ್ನು ತಿರಸ್ಕರಿಸಿ, ಸುಡಲಿ ಹೊನ್ನು ಬೆಳಗಿ ನಿನ್ನಿ ಮಡದಿಗೋಸುಗ ಬರುವೆನು ಎನ್ನುತ್ತಾನೆ. ಇವರಿಗೆ ಬಂದ ಗಂಡಾಂತರವನ್ನು ತಪ್ಪಿಸಲು ಜೊತೆಗೆ ನಿಲ್ಲುವುದಾಗಿ ಮಾತು ಕೊಟ್ಟು ಬೇಗ ದೋಣಿ ತರುವುದಾಗಿ ಹೊರಡುತ್ತಾನೆ. ಪ್ರೇಮಿಗಳೇನು ಆ ಹೃದಯವಂತ ತೊರೆಯನ ಸಹಾಯದಿಂದ ಕಡಲನ್ನು ದಾಟಲು ಸಿದ್ಧರಾಗುತ್ತಾರೆ. ಆದರೆ ಪ್ರಕೃತಿ ಅವರಿಗೆ ಸಹಾಯಕವಾಗಿಲ್ಲ. ಜೋರು ಗಾಳಿಯಲ್ಲಿ ಕಡಲು ಭೋರ್ಗರಿಯುತ್ತಿದೆ. ನೀರ ದೆವ್ವಗಳಂತೆ ಅಲೆಗಳು ಅಬ್ಬರಿಸುತ್ತಿವೆ. ಹೆಪ್ಪುಗಟ್ಟಿದ ಮೋಡಗಳ ಹುಬ್ಬುಗಂಟಿನಿಂದ ಇವರ ಮುಖಗಳು ಕಪ್ಪುಗಾಗುತ್ತಿವೆ. ಕೆರಳಿ ಕೆರಳಿ ಗಾಳಿ ಚೆಚ್ಚುತ್ತಿದೆ. ಇರುಳ ಕತ್ತಲೆ ಎಲ್ಲವನ್ನೂ ಕವಿದು ಮುಚ್ಚುತ್ತಿದೆ. ಅದೇ ವೇಳೆಗೆ ಕಣಿವೆಯನ್ನು ಇಳಿದು ಬರುವ ಕುದುರೆಗಳ ಕತ್ತಿಗಳ ಕಣಿ ಧ್ವನಿ ಕೇಳಿಸುತ್ತಿದೆ. ಬೆನ್ನಟ್ಟಿ ಬಂದ ಅವರು ಈಗ ತೀರಾ ಸಮೀಪಕ್ಕೆ ಬಂದಿದ್ದರು. ಆತಂಕದಿಂದ ಏಳು ಬೇಗೇಳಣ್ಣ ಎಂದು ಕಾರಿಗೆಗಡೆಯ ಮಗಳು ತೊರೆಯನನ್ನ ಒತ್ತಾಯಿಸುತ್ತಾಳೆ. ಕಡಲು ನನ್ನನ್ನು ಉಳಿಕೊಳ್ಳಲಿ, ಚಿಂತೆ ಇಲ್ಲ. ಆ ಮುನಿದಿರುವ ಮುಗಿಲನ್ನ ಹೇಗಾದರೂ ತಡೆಯಬಲ್ಲೆ. ಆದರೆ ಕೋಪಗೊಂಡ ನನ್ನ ತಂದೆಯನ್ನು ತಡೆಯಲು ಸಾಧ್ಯವಿಲ್ಲ ಎಂದು ಅಸಹಾಯಕಲಾಗಿ ನುಡಿಯುತ್ತಾಳೆ. ಪ್ರೇಮವನ್ನ ವಿರೋಧಿಸುತ್ತಿರುವ ತಂದೆಯ ಕೋಪವು ಪ್ರಕೃತಿಯ ಕೋಪಕ್ಕಿಂತಲೂ ತಡೆಯಲಾಗದ್ದು ಎಂದು ಅವಳು ಅರ್ಥಿದ್ದಾಳೆ. ಈ ಕಡೆ ಶತ್ರುಗಳ ಕೂಗು ಹಿಂದಕ್ಕೆ ಸರಿಯಿತು. ಅತ್ತ ಕಡೆ ಅಲೆಗಳ ತೆರೆಯು ಅವರನ್ನು ಸುತ್ತಿಕೊಂಡಿತು. ಅದು 7 ಬೀಳಿನ ಕಡಲು. ತೊರೆಯನ ಕೈಯಲ್ಲಿ ನಿಭಾಯಿಸಲಾಗಲಿಲ್ಲ. ಅಲೆಗಳ ಅಬ್ಬರದಲ್ಲಿ ಪ್ರೇಮಿಗಳು ಮುಳುಗುತ್ತಾ ಏಳುತ್ತಾ ಸಾಗುತ್ತಾರೆ. ಈ ದುಃಖಕರ ದೃಶ್ಯವನ್ನ ಆಗ ತಾನೇ ಅಲ್ಲಿಗೆ ಬಂದ ಕಾರಿಗೆಗಡೆ ಕಂಡು ತಲ್ಲಣಿಸುತ್ತಾನೆ. ಅಲೆಗಳ ನೊರೆಗಳ ಮುಸುಕಿನಲ್ಲಿ ತನ್ನ ಮಗಳನ್ನು ನೋಡಿ ಅವನ ಕೋಪ ಕರಗಿ ಹೋಗುತ್ತದೆ. ಅವನು ಅಳಲು ಪ್ರಾರಂಭಿಸುತ್ತಾನೆ. ಮಗಳು ಒಂದು ಕೈಯನ್ನ ಸಹಾಯಕ್ಕಾಗಿ ತಂದೆಯ ಕಡೆಗೆ ನೀಡಿ ಇನ್ನೊಂದು ಕೈಯಿಂದ ತನ್ನ ನಲ್ಲನನ್ನು ತಬ್ಬಿಕೊಂಡಿರುತ್ತಾಳೆ. ಅಂದರೆ ಅವಳು ಪ್ರಾಣ ಹೋದರೂ ತನ್ನ ಪ್ರೇಮವನ್ನು ಬಿಟ್ಕೊಡಲು ಸಿದ್ಧಳಿಲ್ಲ ಎಂಬಂತೆ. ಇತ್ತ ಕಡೆ ತಂದೆ ಮರೆಯುವ ಕಾಯಲ ಗಂಟಲಿಂದ ಮರೆತೆ ಒಪ್ಪಿದೆ ನಿನ್ನ ನಲ್ಲನ ಮರಳು ಕಂದ ಎಂದು ಗೋಗರಿಯುತ್ತಾನೆ. ಆತ ಕೊನೆಯ ಕ್ಷಣದಲ್ಲಿ ಮಗಳ ಪ್ರೇಮವನ್ನು ಒಪ್ಪಿಕೊಳ್ಳುತ್ತಾನೆ. ಆದರೆ ಇದು ತುಂಬಾ ತಡವಾದ ನಿರ್ಧಾರವಾಯಿತು. ಅಲೆಗಳು ಅಪ್ಪಳಿಸಿ ಆ ಪ್ರೇಮಿಗಳನ್ನು ಒಯ್ದು ಹೊರಳಿಸಿ ಮಗಳ ಮೇಲೆಯೇ ಹಾದು ಹೋಗುತ್ತವೆ. ಅವಳು ಮರಳಲು ಸಾಧ್ಯವಾಗಲಿಲ್ಲ. ಅವರಿಬ್ಬರೂ ಅಲ್ಲಿಯೇ ಮುಳುಗಿ ಹೋದರು. ಆದರೆ ಕಾರಿಗೆಗಡೆ ಕೊರಗಿನಲ್ಲಿ ಅವನುಳಿದನು. ಆ ವಿಧಿಯ ಆಟದಲ್ಲಿ ತಂದೆಯು ತೀರದಲ್ಲಿ ನಿಂತು ಕೇವಲ ಕೊರಗಿನಲ್ಲಿ ಉಳಿದನು. ಈ ದುರಂತದ ಅಂತಿಮ ಕ್ಷಣಗಳು ಕರುಣಾಜನಕವಾಗಿವೆ. ಪ್ರೇಮ, ಕುಟುಂಬದ ಮಮತೆ ಮತ್ತು ವಿಪರ್ಯಾಸವನ್ನ ಇದು ಎತ್ತಿ ತೋರಿಸುತ್ತದೆ. ಅಲೆಗಳ ನೊರೆಗಳ ಮುಸುಕಿನಲ್ಲಿ ತನ್ನ ಮಗಳನ್ನು ನೋಡಿದಾಗ ತಂದೆಯ ಕೋಪ ಕರಗುತ್ತದೆ. ಆತ ಕೊನೆ ಕ್ಷಣದಲ್ಲಿ ಮಗಳ ಪ್ರೇಮವನ್ನು ಒಪ್ಪಿಕೊಳ್ಳುತ್ತಾನೆ. ಆದರೆ ಕಡಲು ತಂದೆಯಷ್ಟು ಕ್ಷಮಾಶೀಲವಾಗಲಿಲ್ಲ. ಅದಿರಲಿ, ತಂದೆ ಮಗಳ ಮನಸ್ಸನ್ನು ಅರಿಯುವ ವೇಳೆಗೆ ಬಹಳ ತಡವಾಗಿ ಹೋಗಿತ್ತು. ಅಷ್ಟರಲ್ಲಾಗಲೇ ಮಗಳು ಕೇವಲ ನೆನಪಾಗಿ, ಅವಳ ಕನಸು ಕಥೆಯಾಗಿ, ಶೋಕತಪ್ತ ಕಾರಿಗೆಗಡೆ ಏಕಾಂಗಿಯಾಗಿ ಉಳಿದನು. ಕಥೆಯು ಆರಂಭದಲ್ಲಿಯೇ ಹೆಚ್ಚಿನ ಉದ್ವೇಗವನ್ನು ಹೊಂದಿದೆ. ಗೌಡನು ತೊರೆಯನನ್ನ ಆತುರದಿಂದ ಕರೆಯುವುದು ಮತ್ತು ತಾವು 3 ದಿವಸಗಳಿಂದ ಓಡಿ ಬಂದಿರುವ ಮಾಹಿತಿಯನ್ನು ನೀಡುವುದು, ಈ ಮೂಲಕ ಘಟನೆಗಳ ಮಧ್ಯದಿಂದಲೇ ನಿರೂಪಣೆ ಪ್ರಾರಂಭವಾಗುತ್ತದೆ. ಹಿಂಬಾಲಕರು ಹತ್ತಿ ಕುದುರೆಯ ತರುಬಿ ಬರುವರು ಎಂಬ ವಿವರಣೆ ಮತ್ತು ಕತ್ತಿಗಳ ಕಣಿಕಣಿ ಧ್ವನಿ ಈ ಓಟದ ನಾಟಕೀಯತೆಯನ್ನು ಹೆಚ್ಚಿಸುತ್ತದೆ. ಕವಿತೆಯಲ್ಲಿ ಪ್ರಕೃತಿ ಕೇವಲ ಹಿನ್ನೆಲೆಯಾಗಿರದೆ ದುರಂತದ ಪಾತ್ರವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಪಾತ್ರಗಳ ಆಂತರಿಕ ಆತಂಕವನ್ನು ಪ್ರತಿಬಿಂಬಿಸುತ್ತದೆ. ಕಡಲು ನೊರೆಗಡೆ ದದ್ದು ಕುದಿಯುವ, ನೀರ ದೆವ್ವಗಳು ಅರಚಿಕೊಳ್ಳುವ, ಮೋಡಗಳ ಹುಬ್ಬುಗಂಟು ಮತ್ತು ಕವಿದ ಕತ್ತಲೆ ಇವೆಲ್ಲವೂ ಮುಂಬರುವ ಭೀಕರತೆಯನ್ನು ಸಂಕೇತಿಸುತ್ತವೆ ಮತ್ತು ಪ್ರೇಮಿಗಳ ಮನಸ್ಥಿತಿಯ ಭಯವನ್ನು ಹೆಚ್ಚಿಸುತ್ತದೆ. ಈ ದುರಂತ ಪ್ರೇಮಕತೆ ಮಾನವ ಸಂಬಂಧಗಳು, ಪ್ರೀತಿಯ ಶಕ್ತಿ ಮತ್ತು ಕುಟುಂಬದ ಅನಿವಾರ್ಯ ಪರಿಣಾಮಗಳ ಕುರಿತು ಪ್ರಬಲ ಸಂದೇಶಗಳನ್ನು ನೀಡುತ್ತದೆ. ಪೋಷಕರ ಅತಿಯಾದ ಪ್ರತಿರೋಧದ ಅಪಾಯಗಳನ್ನು ಸ್ಪಷ್ಟವಾಗಿ ಎತ್ತಿ ತೋರಿಸುತ್ತದೆ. ತನ್ನ ತಂದೆಯ ಕೋಪವನ್ನು ಪ್ರಕೃತಿಯ ಕೋಪಕ್ಕಿಂತಲೂ ಹೆಚ್ಚು
ಅದನ್ನು ತಡೆಯಲು ಸಾಧ್ಯವಿಲ್ಲ ಎಂದು ಮಗಳು ಭಾವಿಸುತ್ತಾಳೆ. ಪ್ರೀತಿಯ ವಿಷಯದಲ್ಲಿ ಹಿರಿಯರು ಕಠಿಣ ನಿಲುವು ತಾಳಿದಾಗ ಅದು ಪ್ರೇಮಿಗಳನ್ನು ಅಪಾಯಕ್ಕೆ ದೂಡುತ್ತವೆ. ಪ್ರೀತಿಯ ನಿರಾಕರಿಸುವುದಕ್ಕಿಂತಲೂ ಅದನ್ನು ಅರ್ಥ ಮಾಡಿಕೊಂಡು ಒಪ್ಪಿಕೊಳ್ಳುವ ನಿರ್ಧಾರವನ್ನು ಕಾಲಕ್ಕೆ ಸರಿಯಾಗಿ ತೆಗೆದುಕೊಳ್ಳಬೇಕು. ಇಲ್ಲವಾದರೆ ಇಡೀ ಜೀವನ ಕೊರಗುವುದು ಅನಿವಾರ್ಯವಾಗುತ್ತದೆ. ಈ ಕವಿತೆಯಲ್ಲಿ ಪಡುವದಿಬ್ಬದ ಗೌಡ ಮತ್ತು ಕಾರಿಯ ಕುವರಿಯು ಪ್ರೇಮದ ಅಚಲ ನಿಷ್ಠೆಗೆ ಉದಾಹರಣೆಯಾಗುತ್ತಾರೆ. ಗೌಡನು ತನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ತನ್ನ ಪ್ರಿಯತಮೆಯ ದುಃಖವನ್ನು ತಪ್ಪಿಸಲು ಬಯಸುತ್ತಾನೆ. ಕಾರಿಯ ಮಗಳು ತಾನು ನೀರಿನ ದೆವ್ವಗಳಿಗೆ ಹೂಳಿಕೊಳ್ಳಲು ಸಿದ್ಧವಾಗಿದ್ದರೂ ತಂದೆಯ ವಿರೋಧಕ್ಕೆ ಮಣಿಯುವುದಿಲ್ಲ. ಅಂತಿಮ ಕ್ಷಣದಲ್ಲಿ ತಂದೆಯು ನೆರವು ನೀಡಲು ಕರೆದಾಗ ಮಗಳು ಒಂದು ಕೈಯನ್ನು ಸಹಾಯಕ್ಕಾಗಿ ನೀಡಿದರೂ ಇನ್ನೊಂದು ಕೈಯಿಂದ ತನ್ನ ನಲ್ಲನನ್ನು ತಬ್ಬಿ ಹಿಡಿದಿರುತ್ತಾಳೆ. ಇದು ಅವಳ ಪ್ರೇಮದ ಸಂಪೂರ್ಣ ಅರ್ಪಣೆ ಮತ್ತು ನಿಷ್ಠೆಯನ್ನು ತೋರುತ್ತದೆ. ಪ್ರೇಮಿಗಳಿಬ್ಬರ ಪ್ರೀತಿ ಎದುರಾದ ಸವಾಲುಗಳು, ನೈಸರ್ಗಿಕ ವಿಕೋಪಗಳು ಮತ್ತು ಮೃತ್ಯುವಿನ ನಡುವೆಯೂ ಬೇರೆಯಾಗುವುದಿಲ್ಲ. ಅವರ ಪ್ರೇಮವು ಮರಣದಲ್ಲಿಯೂ ಒಂದಾಗಿಯೇ ಉಳಿಯುತ್ತದೆ. ಪ್ರೇಮವೇನೋ ಉಳಿಯಿತು, ಪ್ರೇಮಿಗಳು ಉಳಿಯಲಿಲ್ಲ. ಆ ಕೊನೆಯಲ್ಲಿ ಬೆನ್ನಟ್ಟಿ ಬಂದ ಕಾರಿಯ ಕಡೆಯವರ ಆಗಮನ ಇವರನ್ನು ಒತ್ತಡದಲ್ಲಿ ಸಿಲುಕಿಸುತ್ತದೆ. ಕಡಲಿನ ಅಪಾಯವನ್ನು ಲೆಕ್ಕಿಸದೆ ದುಡುಕಿ ಮುನ್ನುಗ್ಗಿದ್ದರಿಂದ ಇವರ ಬದುಕು ಕೊನೆಯಾಗುತ್ತದೆ. ಈ ದುರಂತ ಕಥೆಯಲ್ಲಿ ಒಂದು ಸಣ್ಣ ಭರವಸೆಯ ಕಿರಣವನ್ನು ಮೂಡಿಸುವ ಪಾತ್ರವೆಂದರೆ ತೊರೆಯನದು. ಇವರ ಪ್ರೇಮವನ್ನು ಉಳಿಸಲು ತನ್ನ ಜೀವವನ್ನೇ ಪಣಕ್ಕಿಡುತ್ತಾನೆ ಆ ಹೃದಯವಂತ ತೊರೆಯನು. ಪಡುವ ದಿಬ್ಬದ ಗೌಡನೊಬ್ಬನು ಬಿಡದೆ ತೊರೆಯನ್ನ ಕೂಗಿಕೊಂಡನು. ತಡೆಯದೀಗಲೇ ಗಡುವ ಹಾಯಿಸು, ಕೊಡುವೆ ಕೇಳಿದ ಹೊಂದನು. ಆರು ನೀವು ಈ ಕರಗಿ ಮರೆಯುವ ನೀರು ಕಾಯಲ ಹಾಯುವವರು? ಪಡುವ ದಿಬ್ಬದ ಗೌಡ ನಾನು, ಈ ಮಡದಿ ಕಾರಿಯ ಕುವರಿಯು. ಓಡಿ ಬಂದೆವು 3 ದಿವಸ, ಜಾಡ ಹಿಡಿದು ಹಿಂದೆ ಬಂದರು. ನಮ್ಮನಿ ಕಣಿವೆಯಲ್ಲಿ ಕಂಡರೆ ಚಿಮ್ಮಿ ಹರಿಯುವುದು ನೆತ್ತರು. ಹತ್ತಿ ಕುದುರೆಯ ತರಬಿ ಬರುವರು, ಮುತ್ತಿಕೊಂಡರೆ ನನ್ನ ಕೊಲುವರು. ಘೋರ ದುಃಖವ ನಾರಿಯನು ಬಳಿ ಕಾರು ನಗಿಸಲು ಬಲ್ಲರು. ಆಗ ಅಂಜದೆ ತೊರೆಯನೆಂದನು, ಬೇಗ ಜಿಯ ಓಡ ತರುವೆನು. ಸುಡಲಿ ಹೊನ್ನು ಬೆಳಗಿ ನಿನ್ನಿ ಮಡದಿಗೂ ಸುಗ ಬರುವೆನು. ಆದುದಾಗಲಿ ಮುದ್ದಿನ ರಗಣಿಗೆ ಆದ ಕಂಡವ ಕಾದು ಕೊಡುವೆನು. ಕಡಲು ನೊರೆಗಡದದ್ದು ಕುದಿಯಲಿ ಗಡುವ ಆಯಿಸಿ ಬಿಡುವೆನು. ತೂರು ಗಾಳಿಗೆ ಕಡಲು ಕುದಿಯಿತು, ನೀರ ದೆವ್ವಗಳ ಅರಚಿಕೊಂಡವು. ಹೆಪ್ಪು ಮೋಡದ ಹುಬ್ಬು ಗಂಟಿಗೆ ಕಪ್ಪಗಾದವು ಮುಖಗಳು. ಕೆರಳಿ ಕೆರಳಿ ಗಾಳಿ ಚಚ್ಚಿತು, ಇರುಳ ಕತ್ತಲೆ ಕವಿದು ಮುಚ್ಚಿತು. ಕಣಿವೆ ಇಳಿವರ ಕುದುರೆ ಕತ್ತಿಯ ಕಣಿ ಕಣಿ ಧ್ವನಿ ಕೇಳಿತು. ಏಳು ಬೇಗೇಳಣ್ಣ ಎಂದಳು, ಉಳಿಕೊಳ್ಳಲಿ ನನ್ನ ಕಡಲು. ಮುಳಿದ ಮುಗಿಲ ತಡೆಯಬಲ್ಲೆ, ಮುಳಿದ ತಂದೆಯ ತಡೆಯನು. ಇತ್ತ ಕರೆಮೊರೆ ಹಿಂದ ಕಾಯಿತು, ಹತ್ತ ತೆರೆಮೊರೆ ಸುತ್ತಿಕೊಂಡಿತು. ಆಳ ಕೈಯಲ್ಲಿ ತಾಳಬಹುದೇ ಏಳು ಬೀಳಿನ ಕಡಲದು. ಅಲೆಗಳ ಭರದಲ್ಲಿ ಮೀಟಿ ಮುಳುಗುತಿಹರು ಏಳುತಿಹರು. ಕರೆಗೆ ಬಂದ ಕಾರಿ ಹೆಗ್ಗಡೆ, ಕರಗಿ ಮುಳಿಸು ಅತ್ತನು. ತೊಂಡು ತೆರೆಗಳ ಮುಸುಕಿನಲ್ಲಿ ಕಂಡು ಮಗಳ ಕರಗಿ ಹೋದ. ಒಂದು ಕೈ ನೀಡಿದಳು ನೆರವಿಗೆ, ಒಂದು ತಬ್ಬಿತು ನಲ್ಲನ. ಮರಳು ಮರಳು ಮಗಳೇ ಎಂದ, ಮೊರೆವ ಕಾಯಲ ಗಂಟಲಿಂದ. ಮರೆತೆ ಒಪ್ಪಿದೆ ನಿನ್ನ ನಲ್ಲನ ಮರಳು ಕಂದ ಎಂದನು. ಮರಳಬಹುದೇ ಹೋಗಬಹುದೇ, ಕರೆಯ ತೆರೆ ಎಪ್ಪಳಿಸಿ ಹೊಯ್ದು ಹೊರಳಿ ಹೋದುವು ಮಗಳ ಮೇಲೆ. ಕೊರಗಿನಲ್ಲಿ ಅವನುಡಿದನು, ಕೊರಗಿನಲ್ಲಿ ಅವನುಡಿದನು.